ಮೊದಲನೆಯ ಕವನದ ಶೀರ್ಷಿಕೆ ಅಮ್ಮ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಎಂಬ ಈ ಮಾತನ್ನು ನಾವೆಲ್ಲ ಕೇಳಿಯೇ ಇದ್ದೇವೆ. ಈ ಮಾತಿಗೆ ದೃಷ್ಟಾಂತ ರೂಪವಾಗಿ ಈ ಕವನ ಹೊರಹೊಮ್ಮಿದೆ ಎನ್ನಬಹುದು. ಈಗ ಕೇಳಿ ಅಮ್ಮ ಎಂಬ ಶೀರ್ಷಿಕೆಯ ಈ ಕವನ. ಮಧು ಮಲ್ಲಿಗೆ ಹೂವಿನ ಪೊದೆಯ ನೋಡಿದ ಮರುಕ್ಷಣ, ನನ್ನ ನೆನಪಿನ ಬಂಡಿಯು ಶುರು ಹಚ್ಚಿತು ದೀರ್ಘ ಹಿಂಪಯಣ. ಮಧು ಮಲ್ಲಿಗೆ ಹೂವಿನ ಪೊದೆಯ ನೋಡಿದ ಮರುಕ್ಷಣ, ನನ್ನ ನೆನಪಿನ ಬಂಡಿಯು ಶುರು ಹಚ್ಚಿತು ದೀರ್ಘ ಹಿಂಪಯಣ. ಬೆಟ್ಟದ ಬುಡದಲ್ಲಿ ಕಾಡಿನ ಅಂಚಿನಲ್ಲಿ ಇಹುದೆನ್ನ ತವರು ಪಾರ್ವತೀ ಸದನ. ತಂಪು ತವರ ಮನೆ ಹಿಂದೆ ಈ ಹೂಗಳದೇ ರಾಜ್ಯ, ಕಲ್ಲು ಬಂಡೆಗಳೇ ನಮ್ಮ ಸಿಂಹಾಸನ. ಅಲ್ಲಿ ಮೇಯುವ ದನಕರುಗಳ ಒಡನಾಟ, ಕೊರಳ ಗಂಟೆಯ ಟಣಟಣ, ಕೋಗಿಲೆಯ ಕೂಜನ, ತಂಗಾಳಿ ಸಿಂಚನ. ಅಲ್ಲಿ ಮೇಯುವ ದನಕರುಗಳೊಡನಾಟ, ಕೊರಳ ಗಂಟೆಯ ಟಣಟಣ, ಕೋಗಿಲೆಯ ಕೂಜನ, ತಂಗಾಳಿ ಸಿಂಚನ. ಇಷ್ಟೆಲ್ಲ ಇದ್ದರೂ ಅಮ್ಮ ಅದೇಕೋ ಎಮಗ ಆಲಸ್ಯ, ಏನು ಮಾಡುವುದು ಹೇಳು ಎಂದು ಮಕ್ಕಳೆಲ್ಲರೂ ನಾವು ಕಾಡುತ್ತಿದ್ದೆವು ಅವಳ ಬಹಳೊಂದು ದಿನ. ಅಮ್ಮ ಅದೇಕೋ ಎಮಗ ಆಲಸ್ಯ, ಏನು ಮಾಡುವುದು ಹೇಳು ಎಂದು ಮಕ್ಕಳೆಲ್ಲರೂ ನಾವು ಕಾಡುತ್ತಿದ್ದೆವು ಅವಳ ಬಹಳೊಂದು ದಿನ. ನಸುನಕ್ಕು ಸಂತೈಸಿ ಕರೆದೊಯ್ಯುತ್ತಿದ್ದಳು ಅವಳು ಎಮ್ಮ ಮಧುಮೆಲ್ಲಿಗೆ ಹೂಗಳ ಬಳಿಗೆ. ಹೂ ಮೊಗ್ಗುಗಳ ಕೊಯ್ದು ಉದ್ದ ಮಾಲೆಯ ನೇಯ್ದು, ಹೂ ತೊಟ್ಟುಗಳಿಗೆ ನೀರನ್ನು ಸುರಿದು, ಹೂ ಅರಳುವ ಗಳಿಗೆಗೆ ಕಾದು. ಹೂ ಮೊಗ್ಗುಗಳ ಕೊಯ್ದು ಉದ್ದ ಮಾಲೆಯ ನೇಯ್ದು, ಹೂ ತೊಟ್ಟುಗಳಿಗೆ ನೀರನ್ನು ಸುರಿದು, ಹೂ ಅರಳುವ ಗಳಿಗೆಗೆ ಕಾದು. ಮುಂಜಾನೆಯಲ್ಲಿ ಅರಳಿ ಹೂವಿನ ಮಾಲೆ, ಜೀವನೋಲ್ಲಾಸ ಕಲಿಸಿ ಅಮ್ಮನ ಪಾಠಶಾಲೆ. ಮುಂಜಾನೆಯಲ್ಲಿ ಅರಳಿ ಹೂವಿನ ಮಾಲೆ, ಜೀವನೋಲ್ಲಾಸ ಕಲಿಸಿ ಅಮ್ಮನ ಪಾಠಶಾಲೆ. ಇಂದು ನನ್ನಮ್ಮನ ನೆನಪು ಮಾಲೆ ಮಾಲೆ, ಇಂದಿಗೂ ನಾವು ಅಮ್ಮ ನಿನ್ನ ಎಳೆ ಬಾಲಬಾಲೆ. ಇಂದು ನನ್ನಮ್ಮನ ನೆನಪು ಮಾಲೆ ಮಾಲೆ, ಇಂದಿಗೂ ನಾವು ಅಮ್ಮ ನಿನ್ನ ಎಳೆ ಬಾಲಬಾಲೆ. ಇನ್ನೊಂದು ಕವನ, ಅಕ್ಷರ ಮೈತ್ರಿ. ಪುಸ್ತಕಗಳೊಂದಿಗಿನ ಗೆಳೆತನ, ಅಕ್ಷರಗಳೊಂದಿಗಿನ ಸ್ನೇಹ, ಅದು ಒಂದು ವಿಶೇಷ ಅನುಭೂತಿ. ಈ ಗೆಳೆತನದ ಭಾವದಲ್ಲಿ ಮನುಷ್ಯ ತನ್ನನ್ನು ತಾನೇ ಮರೆಯಬಲ್ಲ. ಓದುಗ ಹಾಗೂ ಅಕ್ಷರಗಳ ನಡುವಿನ ಮೈತ್ರಿಯ ವಿಶಿಷ್ಟತೆ ಹಾಗೂ ಗಾಢತೆಯ ಬಗ್ಗೆ ಈ ಕವನದಲ್ಲಿ ಹೇಳುವ ಪ್ರಯತ್ನವಿದೆ. ಈ ಕವನದಲ್ಲಿ ಪ್ರತಿ ಸಾಲಿನ 3ನೆಯ ಅಕ್ಷರಪ್ರಾಸವನ್ನು ಕಾಣಬಹುದು. ಈ ಗೆಳೆತನವು ಹಿರಿದು ಇಂದು ನೆನ್ನೆಯದಲ್ಲ, ಈ ಕೆಳೆಯು ಅನುಪಮವು ಬೇರೆ ಮಾತಿಲ್ಲ. ಈ ಸೆಳೆತದಲ್ಲಿ ಹಿತವು ಈ ತರಹ ಬೇರಿಲ್ಲ, ಈ ಎಳೆತದ ಪರಿಗೆ ಹೋಲಿಕೆಯೇ ಸಲ್ಲ. ಈ ಗೆಳೆತನವು ಹಿರಿದು ಇಂದು ನೆನ್ನೆಯದಲ್ಲ, ಈ ಕೆಳೆಯು ಅನುಪಮವು ಬೇರೆ ಮಾತಿಲ್ಲ. ಈ ಸೆಳೆತದಲ್ಲಿ ಹಿತವು ಈ ತರಹ ಬೇರಿಲ್ಲ, ಈ ಎಳೆತದ ಪರಿಗೆ ಹೋಲಿಕೆಯೇ ಸಲ್ಲ. ಆ ರೂಢಿಯ ಭೇಟಿ ಶಾಲೆಯಲ್ಲಿ ಮೊದಲ ಸಲ, ಸುದೃಢ ಪರಿಚಯಕ್ಕೆ ಹಾದಿಯಾಯಿತಲ್ಲ. ಆ ರೂಢಿಯ ಭೇಟಿ ಶಾಲೆಯಲ್ಲಿ ಮೊದಲ ಸಲ, ಸುದೃಢ ಪರಿಚಯಕ್ಕೆ ಹಾದಿಯಾಯಿತಲ್ಲ. ಈ ಗಾಢ ಸ್ನೇಹದ ಬೆಸುಗೆ ಬೆಳೆದು ಬಂದಂತೆಲ್ಲ ಆರೂಢವಾಯಿತು ಮನದಿ ಅಕ್ಷರಮಾಲ. ಈ ಗಾಢ ಸ್ನೇಹದ ಬೆಸುಗೆ ಬೆಳೆದು ಬಂದಂತೆಲ್ಲ ಆರೂಢವಾಯಿತು ಮನದಿ ಅಕ್ಷರಮಾಲ. ಈ ಅಕ್ಷರ ಮೈತ್ರಿಯಲ್ಲಿ ಮೌನದಲ್ಲೇ ಮಾತೆಲ್ಲ, ಈ ಅಕ್ಷಿಗಳಿಗೆ ತೋರಿತಿದು ಎಷ್ಟೆಷ್ಟು ಸೊಲ್ಲ. ಈ ಅಕ್ಷರ ಮೈತ್ರಿಯಲ್ಲಿ ಮೌನದಲ್ಲೇ ಮಾತೆಲ್ಲ, ಈ ಅಕ್ಷಿಗಳಿಗೆ ತೋರಿತಿದು ಎಷ್ಟೆಷ್ಟು ಸೊಲ್ಲ. ಗವಾಕ್ಷಿದ ಗಾಧ ವಾಂಗ್ಮಯ ಪ್ರಪಂಚಕ್ಕೆಲ್ಲ ಈ ಸಕ್ಷಮ ಸಮಕ್ಷದಲ್ಲಿ ಕ್ಷಣದ ಗಣನೆಯೇ ಇಲ್ಲ. ಗವಾಕ್ಷಿದ ಗಾಧ ವಾಂಗ್ಮಯ ಪ್ರಪಂಚಕ್ಕೆಲ್ಲ ಈ ಸಕ್ಷಮ ಸಮಕ್ಷದಲ್ಲಿ ಕ್ಷಣದ ಗಣನೆಯೇ ಇಲ್ಲ. ಈಗ ಇನ್ನೊಂದು ಕವನ, ಮನದಿಂಗಿತ ಅಂತ ಈ ಕವನದ ಶೀರ್ಷಿಕೆ. ಮನದ ಆಸೆಯನ್ನು ಅರಿತು ಸ್ಪಂದಿಸುವ ಕುಟುಂಬದ ಸಹಸದಸ್ಯರು, ಗೆಳೆಯರು, ಗೆಳತಿಯರು ಜೊತೆಯಲ್ಲಿದ್ದರೆ ಹೇಗೆ ಇದ್ದುದರಲ್ಲೇ ಸುಖ ಅನಿಸುತ್ತದೆ, ಅಥವಾ ಹೇಗೆ ಅಂಗೈಯಲ್ಲಿ ಅರಮನೆ ನಿರ್ಮಾಣವಾದಂತೆ ಭಾಸವಾಗುತ್ತದೆ ಎಂಬುದನ್ನು ಈ ಕವನದಲ್ಲಿ ಉದಾಹರಣೆಗಳ ಮೂಲಕ ವರ್ಣಿಸಲಾಗಿದೆ. ದಿನಸಿ ಸಾಮಾನುಗಳುಳ್ಳ ಚೀಲಗಳ ಹೊತ್ತು ಮನೆಗೆ ನಡೆದಿರುವಾಗ, ಹೇಳದಿದ್ದರು ಬಳಿ ಬಂದು ಬಲು ಜತನದಲ್ಲಿ ಕೈಭಾರ ಹಂಚಿಕೊಂಡಾಗ. ದಿನಸಿ ಸಾಮಾನುಗಳುಳ್ಳ ಚೀಲಗಳ ಹೊತ್ತು ಮನೆಗೆ ನಡೆದಿರುವಾಗ, ಹೇಳದಿದ್ದರು ಬಳಿ ಬಂದು ಬಲು ಜತನದಲ್ಲಿ ಕೈಭಾರ ಹಂಚಿಕೊಂಡಾಗ.
ಬಿರು ಬಿಸಿಲಿಗೆ ಬಳಲಿ ವಿರಮಿಸಲು ಒಳನಡೆದಾಗ ಮರುಕ್ಷಣದಿ ಕೇಳದೆಯೇ ಬಂತು ನೊರೆ ಮಜ್ಜಿಗೆ ಲೋಟದಾಗ. ಬಿರು ಬಿಸಿಲಿಗೆ ಬಳಲಿ ವಿರಮಿಸಲು ಒಳನಡೆದಾಗ ಮರುಕ್ಷಣದಿ ಕೇಳದೆಯೇ ಬಂತು ನೊರೆ ಮಜ್ಜಿಗೆ ಲೋಟದಾಗ. ದುಡಿದು ದಣಿವಾಯ್ತೆಂದು ಒಡನೆ ಹೊರಗಿರುವಾಗ ನುಡಿಯದೆಯೇ ಬಳಿಸಾರಿ ಸಿಡಿಹಣೆಯ ನೇವರಿಸಿದಾಗ. ದುಡಿದು ದಣಿವಾಯ್ತೆಂದು ಒಡನೆ ಹೊರಗಿರುವಾಗ ನುಡಿಯದೆಯೇ ಬಳಿಸಾರಿ ಸಿಡಿಹಣೆಯ ನೇವರಿಸಿದಾಗ. ತಂಗಾಳಿಯಲು ತಂಪು ಆಯಾಸ ಮಾಯ ಅಂಗಾಂಗದಲ್ಲಿ ಮೂಡಿ ಪುನರುತ್ಸಾಹ. ತಂಗಾಳಿಯಲು ತಂಪು ಆಯಾಸ ಮಾಯ ಅಂಗಾಂಗದಲ್ಲಿ ಮೂಡಿ ಪುನರುತ್ಸಾಹ. ಇಂಗಿತಜ್ಞತೆಯ ತೋರೆ ಜೀವನವು ಸಹ್ಯ ಅಂಗೈಲಿ ಅರಮನೆಯು ನಿಜವೆನಿಸಿತಯ್ಯ. ಇಂಗಿತಜ್ಞತೆಯ ತೋರೆ ಜೀವನವು ಸಹ್ಯ ಅಂಗೈಲಿ ಅರಮನೆಯು ನಿಜವೆನಿಸಿತಯ್ಯ. ಕವನದ ಶೀರ್ಷಿಕೆ ಕರವೀರ. ಕರವೀರ ಎಂಬ ಶೀರ್ಷಿಕೆಯ ಈ ಕವನದಲ್ಲಿ ಜೀವನದಲ್ಲಿ ಅಗತ್ಯ ಬಿದ್ದಾಗ ಏನೂ ಹೇಳಿಕೊಳ್ಳದೆ ಆದಷ್ಟು ಸಹಾಯ ಮಾಡುವ, ಭರವಸೆ ನೀಡುವ ಸಹೃದಯರ ಬಗ್ಗೆ ಆಳವಾದ ಕೃತಜ್ಞತೆಯ ಭಾವವಿದೆ. ಕರವೀರದ ಗಿಡವೊಂದು ಕರತೋಟದಲ್ಲಿ ಜನಿಸಿ ಮರವಾಗಿ ಎತ್ತರಕ್ಕೆ ಬೆಳೆದು ಕರವೀರಗಳನ್ನು ಅರಳಿಸಿತು. ಕರವೀರದ ಗಿಡವೊಂದು ಕರತೋಟದಲ್ಲಿ ಜನಿಸಿ ಮರವಾಗಿ ಎತ್ತರಕ್ಕೆ ಬೆಳೆದು ಕರವೀರಗಳನ್ನು ಅರಳಿಸಿತು. ಬಿಳಿಯ ಕರವೀರಗಳು ತಿಳಿದುಕೋ ಶಿವಗೆ ಪ್ರಿಯವೆಂದು ಕಳಿತ ಭಕ್ತಿಯಲ್ಲಿ ಅಮ್ಮ ಹೇಳಿದ್ದ ನೆನಪಾಯಿತು. ಬಿಳಿಯ ಕರವೀರಗಳು ತಿಳಿದುಕೋ ಶಿವಗೆ ಪ್ರಿಯವೆಂದು ಕಳಿತ ಭಕ್ತಿಯಲ್ಲಿ ಅಮ್ಮ ಹೇಳಿದ್ದ ನೆನಪಾಯಿತು. ಕೈಗೆಟುಕದ ಹೂವು ಗಗನ ಕುಸುಮವೇ ಆಗಿ ಜಗದೀಶ ಗರ್ಪಿಸುವ ಆಸೆ ಮಿಗಿಲಾಗಿ ಉಳಿದೇ ಹೋಗಿತ್ತು. ಕೈಗೆಟುಕದ ಹೂವು ಗಗನ ಕುಸುಮವೇ ಆಗಿ ಜಗದೀಶ ಗರ್ಪಿಸುವ ಆಸೆ ಮಿಗಿಲಾಗಿ ಉಳಿದೇ ಹೋಗಿತ್ತು. ಇಂದು ಇದೇನಾಶ್ಚರ್ಯ, ಚೆಂದದಲ್ಲಿಗೆಲ್ಲ ಕೆಳಚಾಚಿ ಮಂದಹಾಸದಿ ಮರವು ತಂದು ಕೊಟ್ಟಿದೆ ಹೂಗಳ ಕೈಯ ಬಳಿಗೆ. ಇಂದು ಇದೇನಾಶ್ಚರ್ಯ, ಚೆಂದದಲ್ಲಿಗೆಲ್ಲ ಕೆಳಚಾಚಿ ಮಂದಹಾಸದಿ ಮರವು ತಂದು ಕೊಟ್ಟಿದೆ ಹೂಗಳ ಕೈಯ ಬಳಿಗೆ. ಮೌನದಲ್ಲಿ ಮರವು ತೋರಿದಿ ಔದಾರ್ಯ ಮನದಿ ಮೂಡಿಸಿದೆ ಸಹಜ ಮಾಧುರ್ಯ. ಮೌನದಲ್ಲಿ ಮರವು ತೋರಿದಿ ಔದಾರ್ಯ ಮನದಿ ಮೂಡಿಸಿದೆ ಸಹಜ ಮಾಧುರ್ಯ. ನೆನಪು ಹುಟ್ಟಿಸಿ ಹಲವರ ಇಂತಹ ಕಾರ್ಯ ಜೇನಿನಂತಹ ಸಿಹಿಯ ಸಾಹಚರ್ಯ. ನೆನಪು ಹುಟ್ಟಿಸಿ ಹಲವರ ಇಂತಹ ಕಾರ್ಯ ಜೇನಿನಂತಹ ಸಿಹಿಯ ಸಾಹಚರ್ಯ. ಮಾತು ಮರೆತು ಮರದ ಬಳಿ ಗತಕಾಲದ ನೆನಕೆಯಲ್ಲಿ ನಿಂತಿರುವೆನು. ಮಾತು ಮರೆತು ಮರದ ಬಳಿ ಗತಕಾಲದ ನೆನಕೆಯಲ್ಲಿ ನಿಂತಿರುವೆನು. ನತ ಮಸ್ತಕಳಾಗಿಹೆ ಮೌನ ಔದಾರ್ಯದ ತೂಕಕ್ಕೆ. ನತ ಮಸ್ತಕಳಾಗಿಹೆ ಮೌನ ಔದಾರ್ಯದ ತೂಕಕ್ಕೆ. ಕೃತಜ್ಞತೆಯ ಕರವೀರವಿದೆ ಜೋಡಿಸಿದ ಕರದಿ. ಕೃತಜ್ಞತೆಯ ಕರವೀರವಿದೆ ಜೋಡಿಸಿದ ಕರದಿ. ಈಗ ಇನ್ನೊಂದು ಕವನ. ಕವನದ ಶೀರ್ಷಿಕೆ ಗುಲಾಬಿಯೊಂದಿಗೆ. ಗುಲಾಬಿ ಹೂವು ಸೌಂದರ್ಯ, ಸೂಕ್ಷ್ಮತೆ, ಎಳಸುತನಗಳ ಪ್ರತೀಕ. ಸುಂದರ ಗುಲಾಬಿ ಹೂವುಗಳಿಗೆ ಮನಸ್ಸನ್ನು ಅರಳಿಸುವ ಸಾಮರ್ಥ್ಯವಿದೆ. ನಾಜೂಕಿನ ಗುಲಾಬಿ ಹೂವು ಹೇಗೆ ತನ್ನ ಸುತ್ತಲಿರುವ ಮುಳ್ಳು ಕಂಟಿಗಳ ನಡುವೆ ಜೀವನ ಸಾಗಿಸುತ್ತದೆ ಎಂಬ ಕವಿ ಹೃದಯದ ಪ್ರಶ್ನೆಗೆ ಗುಲಾಬಿ ಹೂವಿನ ಉತ್ತರ ಈ ಕವನದಲ್ಲಿ ಪ್ರಸ್ತುತವಾಗಿದೆ. ಮುಳ್ಳು ಕಂಟಿಯ ಮಧ್ಯೆ ನಗುತ್ತಿರುವ ಓ ಹೂವೇ, ಮುಳ್ಳ ಸ್ಪರ್ಶಕ್ಕೆ ನಲುಗುವ ಭಯವಿಲ್ಲವೇ? ಮುಳ್ಳು ಕಂಟಿಯ ಮಧ್ಯೆ ನಗುತ್ತಿರುವ ಓ ಹೂವೇ, ಮುಳ್ಳ ಸ್ಪರ್ಶಕ್ಕೆ ನಲುಗುವ ಭಯವಿಲ್ಲವೇ? ಚೂಪು ಮುಳ್ಳ ಕಂಡರೆ ಹೆದರಿಕೆಯು ನನಗೆ, ಚುಚ್ಚಲದು ಬರುವುದು ರಕ್ತ ನೋವ ಜೊತೆಗೆ. ಚೂಪು ಮುಳ್ಳ ಕಂಡರೆ ಹೆದರಿಕೆಯು ನನಗೆ, ಚುಚ್ಚಲದು ಬರುವುದು ರಕ್ತ ನೋವ ಜೊತೆಗೆ. ಒಳ್ಳೆ ಚೆನ್ನಾಯ್ತು, ಏಕೆ ನೋಡುತ್ತಿಹೆ ದೂರ ನಿಂತು? ಹತ್ತಿರಕ್ಕೆ ಬಾ, ಇಲ್ಲಿ ಮಾತನಾಡೋಣ ಕುಂತು. ಒಳ್ಳೆ ಚೆನ್ನಾಯ್ತು, ಏಕೆ ನೋಡುತ್ತಿಹೆ ದೂರ ನಿಂತು? ಹತ್ತಿರಕ್ಕೆ ಬಾ, ಇಲ್ಲಿ ಮಾತನಾಡೋಣ ಕುಂತು. ನೀ ನಿಂತ ನೆಲದಲ್ಲಿ ಹುಲ್ಲು ಹಾಸುಗಳುಂಟು, ಅದರಡಿಗೆ ಕಲ್ಲು ಮಣ್ಣಿನ ಒರಟು ಪದರವುಂಟು. ನೀ ನಿಂತ ನೆಲದಲ್ಲಿ ಹುಲ್ಲು ಹಾಸುಗಳುಂಟು, ಅದರಡಿಗೆ ಕಲ್ಲು ಮಣ್ಣಿನ ಒರಟು ಪದರವುಂಟು. ಅಂತೆಯೇ ನನಗೆ ಮುಳ್ಳಕಾಂಡವು ಆಧಾರ, ನಾ ಮೊಗವೆತ್ತಿ ನಗಲು ಅದರ ಸಹಕಾರ. ಅಂತೆಯೇ ನನಗೆ ಮುಳ್ಳಕಾಂಡವು ಆಧಾರ, ನಾ ಮೊಗವೆತ್ತಿ ನಗಲು ಅದರ ಸಹಕಾರ. ಕಲ್ಲು ಮಣ್ಣಿನ ದಾರಿ ಸಹನೆಗದು ರಹದಾರಿ, ಮೊನಚು ಮುಳ್ಳು ತಾನ್ ಎಚ್ಚರಿಕೆಯ ಸಾರಿ. ಕಲ್ಲು ಮಣ್ಣಿನ ದಾರಿ ಸಹನೆಗದು ರಹದಾರಿ, ಮೊನಚು ಮುಳ್ಳು
ತಾನೆಚ್ಚರಿಕೆಯ ಸಾರಿ. ಎಲ್ಲ ಕಲ್ಲುಗಳಿಂದ ಕಲ್ಲೊತ್ತು ಬರದು, ಎಲ್ಲ ಮುಳ್ಳುಗಳಲ್ಲಿ ನಂಜು ಇರದು. ಎಲ್ಲ ಕಲ್ಲುಗಳಿಂದ ಕಲ್ಲೊತ್ತು ಬರದು, ಎಲ್ಲ ಮುಳ್ಳುಗಳಲ್ಲಿ ನಂಜು ಇರದು. ಈ ಅಂತರವ ತಿಳಿದು ಅಂತರವ ಕಾಯುತ್ತಿರು, ಅನಂತರದಿ ಮುಂಬರಿದು ನೀನೇ ನೀನಾಗಿರು. ಈ ಅಂತರವ ತಿಳಿದು ಅಂತರವ ಕಾಯುತ್ತಿರು, ಅನಂತರದಿ ಮುಂಬರಿದು ನೀನೇ ನೀನಾಗಿರು. ಊರ್ಧ್ವಮುಖಿಯಾಗು ಕಳೆದು ಸಂಶಯದಂಶ, ಪರಿಮಳದಿ ಪಸರಿಸುತ್ತ ನಿತ್ಯ ಸಂತೋಷ. ಊರ್ಧ್ವಮುಖಿಯಾಗು ಕಳೆದು ಸಂಶಯದಂಶ, ಪರಿಮಳದಿ ಪಸರಿಸುತ್ತ ನಿತ್ಯ ಸಂತೋಷ. ಈಗ ಕೇಳಿ ಇನ್ನೊಂದು ಕವನ. ಕವನದ ಶೀರ್ಷಿಕೆ ಸಿಹಿ ಕಬ್ಬು ಜಲ್ಲೆಯೇ. ಸಾಮಾನ್ಯ ಹುಲ್ಲಿನ ಪ್ರಭೇದವೊಂದರಲ್ಲಿ ಹುಟ್ಟುವ ಕಬ್ಬು ಹೇಗೆ ತನ್ನ ಅಸಾಮಾನ್ಯ ಗುಣವಿಶೇಷಗಳಿಂದ ನಮಗೆಲ್ಲ ಸಿಹಿ ನೀಡುತ್ತದೆ, ಅಂತೆಯೇ ನಮ್ಮ ಸುತ್ತಲಿರುವ ಕೆಲ ಸಾಮಾನ್ಯ ಮಾನವರು ತಮ್ಮ ಅಸಾಮಾನ್ಯ ಗುಣಗಳಿಂದ ಸಮಾಜಕ್ಕೆ ಒಳ್ಳೆಯದನ್ನು ಉಂಟು ಮಾಡುತ್ತಾರೆ, ಶ್ರೇಷ್ಠರಾಗುತ್ತಾರೆ ಎಂಬ ಅನಿಸಿಕೆ, ಮೆಚ್ಚುಗೆ ಈ ಕವನದಲ್ಲಿ ಅಡಕವಾಗಿದೆ. ಹುಲ್ಲು ಪ್ರಭೇದದಲ್ಲಿ ಹುಟ್ಟಿ ಅಲ್ಲೇ ಕಾನನದ ಕತ್ತಲ ಮೂಲೆಗಳಲ್ಲಿ ಚೆಲು ಗಿಡಗಳ ಸೌಖ್ಯದೊಡನಾಟದಲ್ಲಿ ಲಲ್ಲೆಯಾಡುತ್ತಾ ಇರಬಹುದಿತ್ತು. ಹುಲ್ಲು ಪ್ರಭೇದದಲ್ಲಿ ಹುಟ್ಟಿ ಅಲ್ಲೇ ಕಾನನದ ಕತ್ತಲ ಮೂಲೆಗಳಲ್ಲಿ ಚೆಲು ಗಿಡಗಳ ಸೌಖ್ಯದೊಡನಾಟದಲ್ಲಿ ಲಲ್ಲೆಯಾಡುತ್ತಾ ಇರಬಹುದಿತ್ತು. ಆದರೆ ದೈತ್ಯ ಹುಲ್ಲಾದೆ ವಾಡಿಕೆಯ ಮೀರಿ, ಅಂತ್ಯವಿಲ್ಲದ ಅಮಿತೋತ್ಸಾಹ ತೋರಿ, ಬೆಳೆದೆ ಎತ್ತರೆತ್ತರಕ್ಕೆ ಹಾರಿ ತೋರುತ್ತಾ ವೇಗೋತ್ಕರ್ಷದ ಪರಿ. ದೈತ್ಯ ಹುಲ್ಲಾದೆ ವಾಡಿಕೆಯ ಮೀರಿ, ಅಂತ್ಯವಿಲ್ಲದ ಅಮಿತೋತ್ಸಾಹ ತೋರಿ, ಬೆಳೆದೆ ಎತ್ತರೆತ್ತರಕ್ಕೆ ಹಾರಿ ತೋರುತ್ತಾ ವೇಗೋತ್ಕರ್ಷದ ಪರಿ. ತ್ರಿವಿಕ್ರಮನಾಗಿ ಬೆಳೆದ ವಾಮನ ತ್ರಿಜಗವನ್ನು ಅಳೆದಂತೆ ಜಾಣ್ಮೆಯಲಿ, ಪ್ರೋತ್ಸಾಹದ ಮಾತಿಗೆ ಹನುಮ ಸಮುದ್ರೋಲ್ಲಂಘನಗೈದ ರೀತಿಯಲ್ಲಿ. ತ್ರಿವಿಕ್ರಮನಾಗಿ ಬೆಳೆದ ವಾಮನ ತ್ರಿಜಗವನ್ನು ಅಳೆದಂತೆ ಜಾಣ್ಮೆಯಲಿ, ಪ್ರೋತ್ಸಾಹದ ಮಾತಿಗೆ ಹನುಮ ಸಮುದ್ರೋಲ್ಲಂಘನಗೈದ ರೀತಿಯಲ್ಲಿ. ಸಾಹಸಿ ನೀನು ನಭವನ್ನು ಮುಟ್ಟಿ, ಸ್ವರ್ಗದೊಡೆಯನ ಮನೆ ಬಾಗಿಲನ್ನು ತಟ್ಟಿ, ಅಮೃತವ ಹೀರಿ ಭೂಮಿಗೆ ತಂದಿತ್ತ ದಿಟ್ಟ ಸಕ್ಕರೆಯ ಹುಲ್ಲೇ ನಿನಗ್ಯಾರು ಸಾಟಿ. ಸಾಹಸಿ ನೀನು ನಭವನ್ನು ಮುಟ್ಟಿ, ಸ್ವರ್ಗದೊಡೆಯನ ಮನೆ ಬಾಗಿಲನ್ನು ತಟ್ಟಿ, ಅಮೃತವ ಹೀರಿ ಭೂಮಿಗೆ ತಂದಿತ್ತ ದಿಟ್ಟ ಸಕ್ಕರೆಯ ಹುಲ್ಲೇ ನಿನಗ್ಯಾರು ಸಾಟಿ. ಕವನದ ಶೀರ್ಷಿಕೆ ನನ್ನೊಳಗಿನ ನನ್ನ ಸಖಿ. ಅಂತರಂಗದ ದನಿ, ನಮ್ಮ ಆತ್ಮದ ದನಿಯನ್ನು ಕೇಳುವ, ಗಮನ ಕೊಡುವ ಕವಯತ್ರಿಯ ಭಾವ ಈ ಕವನದಲ್ಲಿ ಪ್ರಸ್ತುತವಾಗಿದೆ. ಹೇಗೆ ಆತ್ಮಸಖಿ ಹೆಜ್ಜೆ ಹೆಜ್ಜೆಗೂ ಅನುಸರಿಸುತ್ತಾಳೆ, ಸಂತೈಸುತ್ತಾಳೆ, ಸಲಹೆ ನೀಡುತ್ತಾಳೆ ಎಂಬುದರ ಬಗ್ಗೆ ಕವಯತ್ರಿಯ ಭಾವನೆಗಳನ್ನು ಈ ಕವನದಲ್ಲಿ ಕಾಣಬಹುದು. ನನ್ನೊಳಗಿನ ನನ್ನ ಸಖಿ ಬಿಮ್ಮನೆ ಕುಳಿತರೆ ಸುಮ್ಮನೆ ಹರಟುತ್ತಾ ಮೌನವ ಮುರಿಯುತ್ತಾಳೆ. ನನ್ನೊಳಗಿನ ನನ್ನ ಸಖಿ ಬಿಮ್ಮನೆ ಕುಳಿತರೆ ಸುಮ್ಮನೆ ಹರಟುತ್ತಾ ಮೌನವ ಮುರಿಯುತ್ತಾಳೆ. ಉಪಚಾರ ಥೇಟ್ ಗಗನ ಸಖಿ, ಸಿಟ್ ಬ್ಯಾಕ್, ಕೂಲ್, ರಿಲ್ಯಾಕ್ಸ್ ಎಂದೆಲ್ಲ ಹೇಳುತ್ತಾ ಚೈತನ್ಯ ತುಂಬುತ್ತಾಳೆ. ಉಪಚಾರ ಥೇಟ್ ಗಗನ ಸಖಿ, ಸಿಟ್ ಬ್ಯಾಕ್, ಕೂಲ್, ರಿಲ್ಯಾಕ್ಸ್ ಎಂದೆಲ್ಲ ಹೇಳುತ್ತಾ ಚೈತನ್ಯ ತುಂಬುತ್ತಾಳೆ. ಸದಾ ಕಾರ್ಯೋನ್ಮುಖಿ, ಕ್ಷಣ ಕ್ಷಣಕ್ಕೂ ಗಮನಿಸುತ್ತಾ ಕಾರ್ಯಭಾರವ ನೆನಪಿಸುತ್ತಾ ಬೆನ್ನ ಹಿಂದೆಯೇ ಬರುತ್ತಾಳೆ. ಸದಾ ಕಾರ್ಯೋನ್ಮುಖಿ, ಕ್ಷಣ ಕ್ಷಣಕ್ಕೂ ಗಮನಿಸುತ್ತಾ ಕಾರ್ಯಭಾರವ ನೆನಪಿಸುತ್ತಾ ಬೆನ್ನ ಹಿಂದೆಯೇ ಬರುತ್ತಾಳೆ. ನಾನಾದರೆ ಜ್ವಾಲಾಮುಖಿ, ಪಾಪ ಅಮ್ಮನೊಲು ಓಲೈಸಿ ಕೋಪ ತಾಪವನಿಳಿಸಿ ಹೊಂದಿಸಿ ನಡೆಸುತ್ತಾಳೆ. ನಾನಾದರೆ ಜ್ವಾಲಾಮುಖಿ, ಪಾಪ ಅಮ್ಮನೊಲು ಓಲೈಸಿ ಕೋಪ ತಾಪವನಿಳಿಸಿ ಹೊಂದಿಸಿ ನಡೆಸುತ್ತಾಳೆ. ಆಕೆಯೊಡನೆ ನಾನು ಸುಖಿ, ಎಡವಿದರೆ ಕೈ ಹಿಡಿದು ಮೈಮರೆತರೆ ಎಚ್ಚರಿಸಿ ಮೈದಡವಿ ಸಲಹುತ್ತಾಳೆ. ಆಕೆಯೊಡನೆ ನಾನು ಸುಖಿ, ಎಡವಿದರೆ ಕೈ ಹಿಡಿದು ಮೈಮರೆತರೆ ಎಚ್ಚರಿಸಿ ಮೈದಡವಿ ಸಲಹುತ್ತಾಳೆ. ಆಗಿಲ್ಲ ಮುಖಾಮುಖಿ, ನೇಪಥ್ಯದಲ್ಲಿ ತಾನಿದ್ದು ನನ್ನನ್ನು ಮುಂದಿರಿಸಿ ಸದಾ ಜೊತೆ ಕೊಡುತ್ತಾಳೆ. ಆಗಿಲ್ಲ ಮುಖಾಮುಖಿ, ನೇಪಥ್ಯದಲ್ಲಿ ತಾನಿದ್ದು ನನ್ನನ್ನು ಮುಂದಿರಿಸಿ ಸದಾ ಜೊತೆ ಕೊಡುತ್ತಾಳೆ.